ಶಾಪ್ ಇರೋದು ವರ್ಮಾವ್ ಸಿಗ್ನಲ್ ನಿಯರ್ ಬಗ್ನಿ ರೆಸ್ಟೋರೆಂಟ್ ಹತ್ರ. ನೀವು ಬಗ್ನಿ ರೆಸ್ಟೋರೆಂಟ್ ಹತ್ರ ಬಂದರೆ ನಮ್ಮ ಶಾಪ್ ಕಾಣಿಸುತ್ತೆ. ಶಾಪ್ ನೇಮ್ ಆಪಲ್ಯೂಟ್ ಫರ್ನಿಚರ್ ಅಂತ. ನಂಬರ್ 8123738890. ನೋಡಿ ಈ ಸೋಫಾ ನೋಡಿ, ಇದು ಕಾರ್ನರ್ ಸೋಫಾ ಇದು. ಸೊ 10x8 ಅಥವಾ 9x7 ಆ ಥರ ಏನಾದರೂ ಸ್ಪೇಸ್ ಇದ್ರೆ ಕಸ್ಟಮರ್ಗೆ ಇದನ್ನ ಅವ್ರ ಮನೇಲಿ ಕರೆಕ್ಟಾಗಿ ಪ್ರಾಪರಾಗಿ ಸೆಟ್ ಮಾಡ್ಕೊಡ್ಬೋದು. ಇಲ್ಲಾಂತಂದ್ರೆ ಇದನ್ನ ಸೈಜ್ ಚಿಕ್ಕದೇನಾದರೂ ಬೇಕಾದ್ರೂ ಮಾಡ್ಬೋದು. ಇದ್ರ ಕಂಪ್ಲೀಟ್ ಸೆಟ್ ಬರುತ್ತೆ, ಇದರಲ್ಲಿ ಸೆಂಟರ್ ಟೇಬಲ್ ಬರುತ್ತೆ, 2 ಸ್ಟೂಲ್ ಬರುತ್ತೆ, ಮತ್ತೆ ಫುಲ್ ಸೆಟ್ ಇದು. ಟೋಟಲ್ ಇದು ಆಕ್ಚುಲಿ ಮಾರ್ಕೆಟ್ ರೇಟ್ ಬಂದು 65 ಆ ಥರ ಬರುತ್ತೆ ಫುಲ್ ಪ್ಯಾಕೇಜ್. ಆದರೆ ಕಸ್ಟಮರ್ ಸ್ಟೋರ್ ವಿಸಿಟ್ ಮಾಡಿದ್ರೆ, ನಾವು ನಮ್ಮದೇ ಫ್ಯಾಕ್ಟ್ರಿ ಔಟ್ಲೆಟ್ ಆಗಿರೋದ್ರಿಂದ, ನಮ್ಮದು ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಮ್ಯಾಕ್ಸಿಮಮ್ ಪ್ರೈಸ್ ಎಲ್ಲ ಕಮ್ಮಿ ಮಾಡ್ಕೊಡ್ತೀನಿ. ಅಡ್ಜಸ್ಟಬಲ್ ಎಲ್ಲ ಅಡ್ಜಸ್ಟ್ ಅಡ್ಜಸ್ಟಬಲ್. ಆಮೇಲೆ ಇದ್ರಲ್ಲಿ ಒಂದು ಸಿಂಗಲ್ ಸೀಟ್ ಇರುತ್ತೆ. ಇದು ಯಾವ ಸೈಡ್ ಬೇಕಾದ್ರೆ. ಇದು ಮೈಕ್ರೋಫೋಮ್ ಥರ, ಇದು ಲೆದರ್ ಅಲ್ಲ, ಲೆದರ್ ಥರ ಇರೋಂಥದ್ದು ಬಟ್ಟೆ ಇದೆ, ಪಾಲಿಸ್ಟರ್ ಇದೆ, ಕಲರ್ ಎಲ್ಲ ಸಿಗುತ್ತೆ, ಕಸ್ಟಮೈಸ್ ಆಗಿದೆ. ನೆಕ್ಸ್ಟ್ ನೋಡಿ ಈ ಮಾಡೆಲ್ ಇದೆ, ಇದು ಎಲ್ಲ ಸೇಮ್ ಸಿಮಿಲರ್ ಮಾಡೆಲ್, ಇಂಟರ್ನಲ್ ಡಿಸೈನ್ ಚೇಂಜ್ ಇದೆ, ಹ್ಯಾಂಡಲ್ ಚೇಂಜ್ ಬರುತ್ತೆ, ಸ್ಟಿಚಿಂಗ್ ಎಲ್ಲ ಚೇಂಜ್ ಬರುತ್ತೆ, ಇದು ಕೂಡ ಅಡ್ರೆಸ್ಟ್ ರಿಮೂವಬಲ್ ಬರುತ್ತೆ. ಇದು ನಮ್ಮದು ಮಾರ್ಕೆಟ್ ಪ್ರೈಸ್ ಎಲ್ಲ ಬಂದ್ಬಿಟ್ಟು ಇದನ್ನು ಅರೌಂಡ್ 60 ರೇಂಜಲ್ಲಿ ಬರುತ್ತೆ. ಶಾಪ್ ವಿಸಿಟ್ ಮಾಡಿದ್ರೆ ಇದರಲ್ಲಿ ಒಂದು ಬೆಸ್ಟ್ ಆಫರ್ ಮಾಡ್ಬೋದು, ಒಂದು 15-20% ಎಲ್ಲ ಮಾಡ್ತೀವಿ, ಡಿಪೆಂಡಿಂಗ್ ಅಪನ್ ಕಸ್ಟಮರ್ ಕಸ್ಟಮೈಸೇಷನ್. ರೆಡಿ ಸೆಟ್ ತೊಗೊಳಕ್ಕೆ ರೆಡಿ ಇದ್ದಾರೆ ಅಂತಂದರೆ ನಾವು ಮ್ಯಾಕ್ಸಿಮಮ್ ಕಮ್ಮಿ ಮಾಡ್ತೀವಿ. ಈ ಮಾಡಲ್ ನೋಡಿ, ಆ್ಯಕ್ಚುಲಿ ಒಂದು ಕಸ್ಟಮರ್ ತೊಗೊಂಡಿದ್ದಾರೆ 3+1+1, ಮತ್ತು ಇದರದ್ದು ಸೆಂಟರ್ ಟೇಬಲ್ ಇದೆ ಫುಲ್ ಸೆಟ್ ಇದನ್ನು ತೊಗೊಂಡಿರೋದು. ಸೊ ಇದು ಏನಾದರೂ ಅವರು ಫುಲ್ ಸೆಟ್ ಅಂದರೆ 3-1-1 ಮತ್ತು ಸೆಂಟರ್ ಟೇಬಲ್ ಬರುತ್ತೆ. ಇದೆಲ್ಲ ಅರೌಂಡ್ ಒಂದು 58-65 ರೇಂಜಲ್ಲಿ ಬರುತ್ತೆ. ಇದು ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ. 3+1+1 ಮಾತ್ರ ಸಿಗುತ್ತೆ ಇದರಲ್ಲಿ. 5-ಸೀಟರ್ ಸಿಗುತ್ತೆ, ಬರೀ 3-ಸೀಟರ್ ಮಾತ್ರ ಸಿಗುತ್ತೆ. ಕಸ್ಟಮರ್ ಚಾಯ್ಸ್ ಕಲರ್ಸ್ ಇದೆ ಇದರಲ್ಲಿ. ಇದು ಕೂಡ ಅದೇ ಥರ ಸೇಮ್ ಕಾನ್ಸೆಪ್ಟ್ ಇದೆ. ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ ಟೈಪಲ್ಸ್ ಎಲ್ಲ ಫುಲ್ ಸೆಟ್ ಕಾನ್ಸೆಪ್ಟ್ ಬರುತ್ತೆ. ಕಾರ್ನರು 2+2, ಒಂದು ಕಪ್ ಹೋಲ್ಡ್ರು, ಒಂದು ಸೆಂಟರ್ ಟೇಬಲ್, ಸ್ಟೂಲ್ಸ್. ಇದು ಒಂದು ಪ್ಯಾಕೇಜಲ್ಲಿ ಬರುತ್ತೆ. ಪ್ಯಾಕೇಜಲ್ಲಿ ತೊಗೊಂಡ್ರೆ ಕಸ್ಟಮರ್ಗೆ ಬೆನಿಫಿಟ್. ಇದನ್ನ ಅಡ್ರೆಸ್ಟು ಈ ಥರ ಹೋಲ್ಡಬಲ್ ಟೈಪ್ ಹ್ಯಾಂಡ್ಲಲ್ಲಿ ಕಪ್ ಹೋಲ್ಡ್ರ್ ಹಾಕಿದ್ದೀವಿ. ಸೊ ಇಲ್ಲೊಂದು ಸಪ್ರೇಟಾಗಿ ಕಪ್ ಹೋಲ್ಡರ್, ಕಪ್ ಹೋಲ್ಡರ್ ಒಳಗಡೆ ಇಲ್ಲಿ ಸ್ಟೋರೇಜ್ ಬರುತ್ತೆ. ಸ್ಟೋರೇಜ್ ಕೂಡ ಎಕ್ಸ್ಟ್ರಾ ಸ್ಟೋರೇಜ್ ಇದೆ. ಕಸ್ಟಮರು ಇಲ್ಲೇ ಯೂಸ್ ಮಾಡ್ಬೋದು, ಇಲ್ಲಂತಂದ್ರೆ ಇದನ್ನ ತೆಗಿಬೋದು. ಇನ್ನು ತೆಗೆದು ಈ ಕಡೆಗೆ ಅಡ್ಜಸ್ಟ್ ಮಾಡ್ಕೋಬೋದು. ಈ ಕಡೆಗೆ ನಮ್ಗೆ ಲೆಂತ್ ಜಾಸ್ತಿ ಇಲ್ಲ ಅಂದ್ರೆ ಈ ಕಡೆಗೆ, ಮತ್ತೆ ಈ ಸಿಂಗಲ್ ಸೀಟ್ ಕೂಡ ಇದು ಕೂಡ ತೆಗೆದು ಇಲ್ಲಿಗೆ ಅಡ್ಜಸ್ಟ್ ಮಾಡ್ಕೋಬೋದು. ಓಕೆ, ಇಲ್ಲಾಂದ್ರೆ ಸಪ್ರೇಟ್ ಆಗೂ ಕೂಡ ಯೂಸ್ ಮಾಡ್ಕೋಬೋದು, ಅವ್ರಿಗೆ ಯಾವ ಥರ ಬೇಕೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ವಿತ್ ಮತ್ತೆ 2 ಕಪ್ ಹೋಲ್ಡ್ರ್ ಇಲ್ಲಿ 2 ಬರುತ್ತೆ, ಆ ಕಡೆ ಹ್ಯಾಂಡಲ್ ಇದೆ 2. ಟೋಟಲ್ ವಿತ್ ಗೋಲ್ಡನ್ ಬಟನ್ಸ್ ಹಾಕಿ ಸ್ವಲ್ಪ ಡಿಸೈನ್ ಮಾಡಿ ಸ್ಟಿಚಿಂಗ್ ಮಾಡಿರೋದು ವಿತ್ ವೈಟ್ ಕಲರ್. ನಾವು ಯಾವ ಥರ ಬೇಕು ಅಕಾರ್ಡಿಂಗ್ ಟು ಕಸ್ಟಮರ್ಗೆ ನಾವು ಅದನ್ನು ಚೇಂಜ್ ಮಾಡ್ಕೊಡ್ತೀವಿ. ಇದು ನೋಡಿ 65 ಇದೆ ಇವಾಗ, ಇದೆ 65,000 ಇದು ಪ್ಯಾಕೇಜಲ್ಲಿ. 65 ಅಲ್ಲಿ ಒಂದು 10-15% ವರೆಗೂ ಕಸ್ಟಮರ್ಗೆ ನಾವು ಇವಾಗ ಆಫರ್ ಮಾಡ್ತಾ ಇದ್ದೀವಿ. ಸ್ಟೋರ್ ವಿಸಿಟ್ ಏನಾದರೂ ಮಾಡಿದ್ರೆ ಮ್ಯಾಕ್ಸಿಮಮ್ ಮಾಡ್ಬೋದು ಇದರಲ್ಲಿ. ಇನ್ನು ಸ್ಟೋರ್ ವಿಸಿಟ್ ಮಾಡಿದ್ರೆ ಬೆನಿಫಿಟ್ ಜಾಸ್ತಿ. ಹೌದು, ಕಸ್ಟಮರ್ಗೆ ಅವ್ರಿಗೆ ಯಾವ ಕಲರ್ ತೊಗೊಂತ ಇದ್ದಾರೆ ಪ್ಲಸ್ ಆರ್ ಮೈನಸ್ ಮಾಡಿ ಕೊಡ್ಬೋದು. ಇದರಲ್ಲಿ ಇನ್ನೂ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಆಗುತ್ತೆ, ಯಾಕಂದರೆ ನಾವೇ ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ಅವ್ರಿಗೆ ಕಸ್ಟಮರ್ಗೆ ತಕ್ಕಂಗೆ ನಾವು ರೆಡಿ ಮಾಡ್ತೀವಿ. ನೋಡಿ ನೆಕ್ಸ್ಟ್ ಈ ಮಾಡೆಲ್ ಇದೆ. ಇದು ವೆಲ್ವೆಟ್ ಅಲ್ಲಿ ಸೇಮ್ ಅದೇ ಕಾನ್ಸೆಪ್ಟ್ ಅಲ್ಲಿ ಕಾರ್ನರ್ ಸೋಫಾ, 2 ಸ್ಟೂಲ್ಸ್ ಮತ್ತೆ ಸೆಂಟರ್ ಟೇಬಲ್. ಇದೇನಾಗುತ್ತೆ ಸರ್ ಪ್ರೈಸಿಂಗು? ಇದು 55 ಬರುತ್ತೆ. 55 ಈ ಪೀಸ್ಗೆ ಸ್ವಲ್ಪ ಅಡಿಷನಲ್ ಡಿಸ್ಕೌಂಟ್ ಇದೆ ಇವಾಗ. ಈ ಪೀಸ್ಗೆ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಮಾಡ್ತಾ ಇದೀವಿ. ಇದನ್ನ ಯಾರಾದರೂ ಕಸ್ಟಮರ್ ಫೈನಲ್ ಸ್ಟೋರ್ ವಿಸಿಟ್ ಮಾಡಿದ್ರೆ ಇದನ್ನ ಮ್ಯಾಕ್ಸಿಮಮ್ ಒಂದು 45 ಮಾಡಿಸ್ಕೊಡ್ತೀವಿ ನಮಗೆ. ಸರಿ, ಇಲ್ಲ ನಮಗೆ ಕಾರ್ನರ್ ಬೇಡ ಅನ್ನೋರು ಏನಾದರೂ ಸಪ್ರೇಟ್ ಆಗಿ ಬೇಕಂತಂದ್ರೆ ನೋಡಿ, 3-ಸೀಟರ್ 2-ಸೀಟರ್ ಒಂದು ಡಿವೈಡರ್, ಇದೊಂದು ಪ್ಯಾಕೇಜ್. ಇದರಲ್ಲೂ ಕಲರ್ ಆಪ್ಷನ್ಸ್ ಇದೆ, ಕಸ್ಟಮರ್ಗೆ ಯಾವ ಥರ ಬೇಕೋ ಆ ಥರ ಇದ್ರ ಕಲರ್ ಡ್ಯುಯಲ್ ಕಲರ್ ಸಿಂಗಲ್ ಕಲರ್ ಮಾಡ್ಬೋದು. ನಮ್ಮ ಸ್ಟೋರ್ ವಿಸಿಟ್ ಮಾಡಿದ್ರೆ ಇದರದ್ದು ನಾವು ಕ್ಯಾಟ್ಲಾಗಲ್ಲಿ ಏನೇನು ಕಲರ್ಸ್ ಮಾಡಿದ್ದೀವಿ, ಮತ್ತು ನಾವು ಟಿ ವಿಲಿ ಹಾಕಿ ತೋರಿಸ್ತೀವಿ ನಮ್ಮ ಹತ್ರ ಏನೇನು ಡಿಸೈನ್ಸ್ ಬೇರೆ ಕಲರ್ಸಲ್ಲಿ ಬೇಕು ಅವ್ರಿಗೆ. ಪ್ರೆಸೆಂಟ್ ಅವ್ರು ನೋಡಬೇಕಾವಲ್ಲ ಸ್ಪಾಟಲ್ಲಿ, ಈ ಸೋಫಾ ಬೇರೆ ಕಲರಲ್ಲಿ ಇದ್ರೆ ಹೆಂಗಿರುತ್ತೆ ಅಂತ ಐಡಿಯಾ ಕೊಡೋಕ್ಕೆ ಕ್ಯಾಟ್ಲಾಗ್ಸ್ ಇದೆ. ಕ್ಯಾಟ್ಲಾಗ್ಸಲ್ಲಿ ಬೇರೆ ಕಲರ್ ತೋರಿಸಿ ಐಡಿಯಾ ಕೊಡ್ತೀವಿ ನಾವು ಅವ್ರಿಗೆ. ಓಕೆ, ಸೊ ಅವ್ರು ಅವಾಗ ಯಾವ್ದು ಬೇಕೋ ಆ ಕಲರ್ ಡಿಸೈಡ್ ಮಾಡ್ಬೋದು. ನಾವು ಯಾವ್ದು ಕಂಫರ್ಟಬಲ್ ಇರುತ್ತೋ ಅದನ್ನು ಕಸ್ಟಮರ್ ಕಂಪ್ಲೀಟಾಗಿ ಸಜೆಸ್ಟ್ ಮಾಡ್ತೀವಿ. ಕಸ್ಟಮರ್ಗೆ ನೋಡಿ ಈ ಥರ ತೊಗೊಳ್ಳಿ, ಈ ಥರ ತೊಗೊಳ್ಳಿ, ಇಲ್ಲ ಅದು ವಾಲ್ ಆಗಿದೆ, ಇಲ್ಲ ಮನೆಗೂ ವಿಸಿಟ್ ಮಾಡಿ ನಾವು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಅಕಾರ್ಡಿಂಗ್ ಟು ಮೆಜರ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ನಾವು. ಫಸ್ಟ್ ಅಲ್ಲಿ ಮನೆಗೆ ಹೋಗಿ ನಮ್ಮ ಹುಡುಗನ ಯಾರಂದ್ರೆ ಕಳಿಸಿ ನೋಡಿ ಒಳಗಡೆ ಹೋಗುತ್ತಾ ಇಲ್ಲ, ಹೋಗಿಲ್ಲ ಅಂದ್ರೆ ಈ ಸೋಫಾಗಳನ್ನ ಡಿಸ್ಮ್ಯಾಂಡಲ್ ಕಂಡೀಷನ್ ಅಲ್ಲಿ ಅದನ್ನ ನಾವು ಮನೆಗೆ ಎತ್ಕೊಂಡು ಹೋಗಿ ಒಳಗಡೆ ಹಾಕಿ ಅಲ್ಲಿ ಫಿಕ್ಸ್ ಮಾಡ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಟೈಪ್ ಅಲ್ಲಿ ಸೋಫಾ ಇದು,
ವೆಲ್ವೆಟ್ ಅಲ್ಲಿ ಬರುತ್ತೆ ವಿತ್ ಗೋಲ್ಡನ್ ಔಟರ್ ಬೀಡಿಂಗ್ ಬರುತ್ತೆ. ಇದು ಸ್ಟೈಲಿಶ್ ಆಗಿ ಫ್ಲಾಟ್ ಆ ತರದೆಲ್ಲ ಸ್ವಲ್ಪ ಮಾಡರ್ನ್ ಸ್ಟೈಲ್ ಆಗಿ ಏನಾದ್ರು ನೋಡ್ತಾ ಇದ್ರೆ ವಿತ್ ಕಂಫರ್ಟಬಲ್. ಸೊ ಈ ಮಾಡೆಲ್ ಹೋಗ್ಬೋದು. ತ್ರೀ ಸೀಟರ್ ಎರಡು ಸಿಂಗಲ್ ಬರುತ್ತೆ. ಇದ್ರಲ್ಲಿ ಕಾರ್ನರ್ ಮಾಡ್ಬೋದು, ಲಾಂಜರ್ ಟೈಪ್ ಮಾಡ್ಬೋದು, ಇಲ್ಲ ಸೆಟ್ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು. ಇದು ನಾವು 311 ಈ ತರ ಸ್ಟೈಲ್ ಅಲ್ಲಿ ಕೊಟ್ಟಿದೀವಿ ವಿತ್ ಗೋಲ್ಡನ್ ಲೆಗ್ ಬರುತ್ತೆ ಕೆಳಗಡೆ. ಇದು 45 ರೇಂಜ್ ಅಲ್ಲಿ ಹೆಚ್ಚು ಕಮ್ಮಿ ಆಗುತ್ತೆ. ಇನ್ನು ಫೈನಲ್ ಆಗಿ ಮಾಡಿದ್ರೆ ಇಲ್ಲ ಈ ಬಟ್ಟೆ ಇಲ್ಲಾದ್ರೆ ಈ ರೇಂಜಿಗೆ ಬರುತ್ತೆ. ನೀವು ಇನ್ನೂ ಬೇರೆ ಇದ್ರದ್ದು ಜಾಸ್ತಿ ಇರೋ ರೇಟ್ ಬಟ್ಟೆ ಇದೆ, ಆ ಬಟ್ಟೆಗೆ ಏನಾದ್ರು ಸ್ವಲ್ಪ ಪ್ರೈಸ್ ಜಾಸ್ತಿನೂ ಆಗ್ಬೋದು. ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ, ಕ್ಲಾತ್ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂತಂದ್ರೆ ಕ್ಲಾತ್ ನೋಡಿ 300-400 ರೂಪಾಯಿಂದ ಹಿಡಿದು 1000 ಇದೆ ಕ್ಲಾತ್. ಇವಾಗ ಈ ಸೋಫಾಗ್ ಬಂದ್ಬಿಟ್ಟು ಅವರು 800 ಇಲ್ಲ 900 ರೂಪಾಯಿ ಕ್ಲಾತ್ ಸೆಲೆಕ್ಟ್ ಮಾಡ್ತೀವಿ ಅಂತಂದ್ರೆ ಅವ್ರಾಗಲ್ಲ. ನಾವು ಹಾಕಿದ್ರೆ 450-500 ರೂಪಾಯಿ, ಅವರೆಲ್ಲ ಒಂದು 900-800 ಅಂತ ಹಾಕಿದ್ರೆ ಪರ್ ಮೀಟರ್ ಅಲ್ಲಿ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ. ಅವಾಗ ನಮ್ಗೆ ಅದು ವರ್ಕೌಟ್ ಆಗಲ್ಲ. ಬಟ್ ಒಂದು ಬೆಟರ್ ರೇಟ್ ಎಷ್ಟು ಏನ್ ಮಾಡ್ಬೋದು ಬೆಸ್ಟ್ ರೇಟ್ ಮ್ಯಾಕ್ಸಿಮಮ್ ನಮ್ದು. ಅದ್ರದ್ದು ಅಡಿಷನಲ್ ಕಾಸ್ಟ್ ಏನಾಗುತ್ತೆ ಡಿಫ್ರೆನ್ಸ್ ಅಮೌಂಟ್ ಪರ್ ಮೀಟರ್ ಅಲ್ಲಿ ಅದು ಮಾತ್ರ ಎಕ್ಸ್ಟ್ರಾ ತಗೊಳ್ಳೋದು. ನೆಕ್ಸ್ಟ್ ನೋಡಿ, ಇದೊಂದು ಸಿಂಗಲ್ ಸೀಟ್ ಮಲ್ಟಿ ಪರ್ಪಸ್ ರಿಕ್ಲೈನರ್. ರಾಕಿಂಗ್ ಇದೆ, ರಾಕಿಂಗ್ ಬರುತ್ತೆ. ರಿಕ್ಲೈನಿಂಗ್ ಬೇಕಂದ್ರೆ ರಿಕ್ಲೈನಿಂಗ್ ಮಾಡ್ಬೋದು, ರಿಕ್ಲೈನಿಂಗ್ ಮಾಡಿ ಕೂಡ ರಾಕಿಂಗ್ ಮಾಡ್ಬೋದು. ಮತ್ತೆ ಆಮೇಲೆ ರೊಟೇಟಿಂಗ್ ಇದೆ, ಕಂಪ್ಲೀಟ್ ರೊಟೇಟ್ ಮಾಡ್ಬೋದು. ಅವ್ರಿಗೆ ಯಾವ ಕಡೆ ಬೇಕೋ ಆ ಕಡೆ ರೊಟೇಟ್ ಮಾಡ್ಕೋಬಹುದು, ಕಂಫರ್ಟಬಲ್ ರಿಲ್ಯಾಕ್ಸ್ ಆಗುತ್ತೆ. ಈ ಮುಂಚೆ ಈಜಿ ಚೇರ್ ಎಲ್ಲ ಬರೋದು ನೋಡಿ, ಅದೆಲ್ಲ ವುಡ್ ಅಲ್ಲಿ ಇರೋದು. ಬಂದು ಫ್ಯಾಬ್ರಿಕ್ ಇದು ಪರ್ ಪೀಸ್ 35 ರೇಂಜ್ ಅಲ್ಲಿ ಬರುತ್ತೆ. ಯಾಕಂದ್ರೆ ಇದು ಮಲ್ಟಿ ಪರ್ಪಸ್, ರಾಕಿಂಗು ರಿಕ್ಲೈನಿಂಗು ಮತ್ತೆ ರೊಟೇಟಿಂಗ್ ಇದೆ. ಸೊ 3-in-1 ಇದ್ರಲ್ಲಿ 35 ಇಂದ ಸ್ಟಾರ್ಟ್ ಇದೆ. ಬಟ್ ಪ್ರೈಸ್ ಇನ್ನು ಕಮ್ಮಿ ಆಗುತ್ತೆ. ಸ್ಟಾರ್ಟಿಂಗು ಬರೀ ರಿಕ್ಲೈನ್ ಮಾತ್ರ ಬೇಕಂತಂದ್ರೆ ಇದು ಒಂದು 25-28 ರೇಂಜ್ ಅಲ್ಲಿ ಇದೆ. ಬಟ್ ಅದು ರಿಕ್ಲೈನ್ ಮಾತ್ರ ಆಗುತ್ತೆ, ಕಾಲ್ ಮಾತ್ರ ಓಪನ್ ಆಗುತ್ತೆ. ಓಕೆ ಓಕೆ. ರೊಟೇಟಬಲ್ ಏನಿರಲ್ಲ, ರೊಟೇಟ್ ಏನಿರಲ್ಲ, ಈ ರಾಕಿಂಗ್ ಏನು ಬರಲ್ಲ ಇದಕ್ಕೆ. ಓಕೆ. ಆ ಮಾಡಲ್ಲು ಇದೆ ನಮ್ಮತ್ರ, ಅದು ಇದೆ. ಇದು ಈ ಥರ ಅನ್ಬೋದು. ಇದು ಮೋರ್ ಪ್ರೈಸ್ಡ್ ರಿಕ್ಲೈನರ್, ರಿಕ್ಲೈನರು ರಾಕಿಂಗ್ ರೊಟೇಟಿಂಗ್ ಬರುತ್ತೆ. ಇದು ಮೋರ್ ಪ್ರೈಸ್ಡ್ ರಿಕ್ಲೈನರ್, ಇದು ಪವರ್ ಸಪ್ಲೈ ಇದೆ. ಇದು ಪವರ್ ಸಪ್ಲೈ ಇವಾಗ ಆಲ್ರೆಡಿ ಕನೆಕ್ಷನ್ ಕೊಟ್ಟಿದ್ದೀವಿ. ಓಕೆ. ಅದರಲ್ಲಿ ಅಂದರೆ ನೀವು ಕಾಲ್ ಓಪನ್ ಮಾಡಿದ್ರೆ ಮ್ಯಾನ್ಯಲಲ್ಲಿ ಕಂಪ್ಲೀಟ್ ಓಪನ್ ಆಗುತ್ತೆ, ಇಲ್ಲಾಂತಂದರೆ ಕ್ಲೋಸ್ ಆಗುತ್ತೆ. ಬಟ್ ಇದ್ರಲ್ಲಿ ಹಂಗಿಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಮಾತ್ರ ಅಡ್ಜಸ್ಟ್ ಮಾಡ್ಕೋಬೋದು. ಇಷ್ಟೇ ಬೇಕು ಸಾಕು ಅಂದ್ರೆ ನಾವು ಇಷ್ಟೇ ಇಟ್ಕೋಬಹುದು. ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಓಪನ್ ಆಗ್ತದೆ, ಎಷ್ಟು ಬೇಕಷ್ಟು. ಮತ್ತೆ ಹಿಂದಕ್ಕೆ ಹೋಗ್ಬೇಕು, ಮಲ್ಕೋಬಹುದು. ಅದ್ರಲ್ಲಿ ಆದ್ರೆ ಆಗಲ್ಲ, ಅದ್ರಲ್ಲಿ ಕಂಪ್ಲೀಟ್ ಓಪನ್ ಆಗುತ್ತೆ. ಅದು ಸ್ವಲ್ಪ ಮ್ಯಾನ್ಯಲ್ ಆಗಿ ಇದು ಮಾಡಬೇಕಾಗುತ್ತೆ. ಮೋಟರೈಸ್ಡ್ ಆಗಿರೋದ್ರಿಂದ ಎಷ್ಟು ಬೇಕಷ್ಟು ಅಡ್ಜಸ್ಟ್ ಮಾಡ್ಕೋಬಹುದು. ಎಷ್ಟಾಗುತ್ತೆ ಸರ್ ಇದೆಲ್ಲ ಪ್ರೈಸಿಂಗು? ಸರ್ ಇದು ಫುಲ್ ಸೆಟ್ ಬಂದ್ಬಿಟ್ಟು 135 ಬರುತ್ತೆ. ಓಕೆ. ಪ್ರೈಸ್ ನೆಗೋಷಿಯಬಲ್, ಬಟ್ 3-seater ಎರಡು ಸಿಂಗಲ್ ಸೀಟರ್, ಟೋಟಲ್ 5-seater ಅಲ್ಲಿ 4-seater ಮಾತ್ರ ರಿಕ್ಲೈನ್ ಇರುತ್ತೆ. ಓಕೆ. ಈ ಸೈಡ್ ಒಂದು, ಈ ಸೈಡ್ ಒಂದು ರಿಕ್ಲೈನ್ ಮೋಟರೈಸ್ಡ್, ಮತ್ತೆ ಎರಡು ಈ ಸಿಂಗಲ್. ಇದಕ್ಕೂ ಮೋಟರ್ ಇರುತ್ತೆ? ಇದು ಮೋಟರೈಸ್ ಕನೆಕ್ಷನ್, ಎರಡು ಇದಕ್ಕೂ ಕನೆಕ್ಟ್ ಮಾಡ್ಬೇಕಾಗುತ್ತೆ. ಓಕೆ. ಎರಡಕ್ಕೂ ಕನೆಕ್ಟ್ ಮಾಡ್ಬೇಕು. ಬಟ್ ಇದು ಎರಡು ಆಲ್ರೆಡಿ ಕನೆಕ್ಟ್ ಆಗಿದೆ. ಈ ಒಂದು ಸೆಂಟ್ರಲ್ ಇರೋದು ಮಾತ್ರ ರಿಕ್ಲೈನಿಂಗ್ ಅದು ಬರಲ್ಲ, ಫಿಕ್ಸ್ಡ್ ಇರುತ್ತೆ. ಓಕೆ.